ರಾಜ್ಯದಲ್ಲಿ ಮತ್ತೆ ಜೋರಾಗಿದೆ ಕಮಿಷನ್ ಆರೋಪಗಳು. ಈಗ ಆರೋಪ ಪ್ರತ್ಯಾರೋಪಗಳು ಶುರುವಾಗಿದೆ. ರಾಜ್ಯದಲ್ಲಿ ಮತ್ತೆ ಕಮಿಷನ್ ಬಾಂಬ್ ಈಗ ಯಾರು ಯಾರ ಮೇಲೆ ಮಾಡ್ತಾ ಇದ್ದಾರೆ? ಮಾಜಿ ಸಿಎಂ ಸಿದ್ದರಾಮಯ್ಯನವರು ಈಗ ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ, ನ್ಯಾಯಾಂಗ ತನಿಖೆಗೆ ಒತ್ತಾಯಿಸ್ತಾ ಇದ್ದಾರೆ. ಮುನಿರತ್ನ ಅವರು, ನೀ ಹೇಳದಿಲ್ಲ, ಅದನ್ನೇ ನೀ ಏನೇ ನೀ ಹೇಳದಂತೆ ಹೇಳಿದ್ರು. ನೀನ್ ಹೇಳಪ್ಪ, ಅದೇನು ಹೇಳ್ತಿದ್ದೀಯಲ್ಲ, ಏಯ್ ನೀನ್ ಹೇಳಯ್ಯ. ಅಲ್ಲ, ಅವ್ರು ಹೇಳದ್ದು ನೀನ್ ಹೇಳದಿಲ್ಲ, ಅದನ್ನೇ ಹೇಳಿದ್ರು. ಮುನಿರತ್ನ ಅವ್ರ ಹೆಸರು ಪ್ರಸ್ತಾಪ ಮಾಡಿದ್ರು ಅಂತ ಹೇಳದೆ ಹೊರತು ನಾನು ನೀನ್ ಹೇಳದಿಲ್ಲ ಅದನ್ನೇ ಹೇಳಿದ್ರು. ಅವ್ರು ಹೇಳದನ್ನೇ ಇವ್ರು ಹೇಳಿದ್ರು, ಇವ್ರು ಹೇಳದನ್ನೇ ಅವ್ರು ಒಪ್ಪಿ ಹೇಳಿದ್ರು. ಡೀಟೇಲ್ ಆಗಿ ಏನು ಇಲ್ಲ, ಅಷ್ಟೇ ಹೇಳದ್ದು. ಇಡೀ ಅವ್ರು ಹೇಳಲಿಲ್ವಾ, ಇರಿಗೇಷನ್ ಡಿಪಾರ್ಟ್ಮೆಂಟ್, ಪಿಡಬ್ಲ್ಯೂ ಡಿಪಾರ್ಟ್ಮೆಂಟ್, ಜಿಲ್ಲಾ ಪಂಚಾಯತ್, ರೂರಲ್ ಡೆವಲಪ್ಮೆಂಟ್, 30-40% ಕಮಿಷನ್ ನಡೀತಾ ಇದೆ. ಟೆಂಡರ್ ಅಪ್ರೂವ್ ಆಗಕ್ಕಿಂತ ಮುಂಚಿತವಾಗಿ ಲಂಚ ಕೊಡಬೇಕಾಗ್ಬಿಟ್ಟದೆ ಅಂತಕ್ಕಂಥದ್ದು ಒಂದು. ಜುಲೈ ಆಮೇಲೆ ಪ್ರಧಾನಮಂತ್ರಿಗೆ ಪತ್ರ ಬರೆದು ಒಂದು ವರ್ಷದ ಮೇಲಾಯಿತು, ಇವತ್ತಿನವರೆಗೆ ಅವರೇನು ಕ್ರಮ ತಗೊಂಡಿಲ್ಲ, ಇವರು ಈ ಸರ್ಕಾರನೂ ಏನು ಕ್ರಮ ತಗೊಂಡಿಲ್ಲ. ಸೊ ನಾವು ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ರೆ ನಾವು ದಾಖಲಾತಿ ಕೊಡಕ್ಕೆ ತಯಾರಾಗಿದ್ದೀವಿ. ಲೆಟ್ ದರ್ ಬಿ ಏನ್ ಇಂಡಿಪೆಂಡೆಂಟ್ ಎಂಕ್ವೈರಿ. ನಮಗೆ ನಾವು ಪ್ರೂವ್ ಮಾಡದೆ ಹೋದ್ರೆ ವಿ ಆರ್ ರೆಡಿ ಟು ಫೇಸ್ ಎನಿ ಆಕ್ಷನ್ ಅಂತ ಹೇಳ್ತಾರೆ. ಇದಲ್ಲ, ಸೊ ಅದಕ್ಕೆ ಸಿಟ್ಟಿಂಗ್ ಜಡ್ಜ್ ಇಂದ ಜುಡಿಷಿಯಲ್ ಎಂಕ್ವೈರಿ ಮಾಡಲಿ ಅಂತಕ್ಕಂಥದ್ದು ಅವರ ಒತ್ತಾಯ ಇದೆ. ನಾನು ಒತ್ತಾಯ ಮಾಡಿದ್ದೆ, ಜುಡಿಷಿಯಲ್ ಎಂಕ್ವೈರಿ ಮಾಡ್ರಿ, ಸಿಟ್ಟಿಂಗ್ ಜಡ್ಜ್ ಮೂಲಕ ಮಾಡಿ ಒತ್ತಾಯ ಮಾಡಿ ಅಂತ ಹೇಳಿದ್ದೆ. ಅವರು ಮಾಡಕ್ಕೆ ಒಪ್ಪುಗಳಲ್ಲ. ಸೊ ಇದು ಮಾಜಿ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ. ಸಚಿವರು ಶಾಸಕರ ವಿರುದ್ಧ ಕಮಿಷನ್ ಆರೋಪವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಮತ್ತೆ ರಾಜ್ಯದಲ್ಲಿ ಸದ್ದಾಗ್ತಾ ಇರೋದು ಕಮಿಷನ್ ಆರೋಪ. ಮಾಜಿ ಸಿಎಂ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯನ್ನು ನಡೆಸಿ ರಾಜ್ಯದ ಮೇಲೆ ಇರುವಂತಹ, ರಾಜ್ಯ ಸರ್ಕಾರದ ಮೇಲೆ ಇರುವಂತಹ ಆರೋಪಗಳು, ಯಾವ್ಯಾವ ಇಲಾಖೆಗಳ ಮೇಲೆ ಈ ಆರೋಪ ಇದೆ ಅನ್ನುವಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಇವತ್ತು ಹಲವರು ಹೋಗಿ ಭೇಟಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಬಂದಂಥ ಆರೋಪಗಳೇನಿದೆ, ಯಾವ ನಾಯಕರುಗಳ ಮೇಲೆ ಆರೋಪ ಇದೆ, ಯಾವ್ಯಾವೆಲ್ಲ ಸಚಿವರುಗಳ ಮೇಲೆ ಆರೋಪಗಳಿದೆ, ಇವೆಲ್ಲವೂ ಕೂಡ ಇದೆ. ತನಿಖೆ ನಡೆಸಿದರೆ ದಾಖಲೆ ನೀಡೋದಾಗಿ ಈಗ ಗುತ್ತಿಗೆದಾರರ ಸಂಘ ತಿಳಿಸಿದೆ. ಹಿಂದೆಯೂ ಕೂಡ ಗುತ್ತಿಗೆದಾರರ ವಿಚಾರದಲ್ಲಿ ಆರೋಪ ಬಂದಿದ್ದಕ್ಕೇ ಈಶ್ವರಪ್ಪನವರು ರಾಜೀನಾಮೆ ಕೊಡಬೇಕಾಯಿತು, ಆ ಗುತ್ತಿಗೆದಾರ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಕೂಡ ಬಂದಿತ್ತು, ಮಾಡಿಕೊಂಡಾಯಿತು. ಹಾಗಾಗಿ ಈಶ್ವರಪ್ಪನವರು ರಾಜೀನಾಮೆಯನ್ನು ಕೊಟ್ಟರು. ಈಗ ಮತ್ತೊಂದು ರೀತಿಯಾದಂಥ ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ ಈಗ.